நாங்க பீரை நிற்கொண்டு வரது நம்ம கிரமம் ஓட்டரை கடிக்கொண்டு ஓடர்த்தா இதே ಯಾವ ಮಾಡುವ ಒಬ್ಬ ಯೋಗ್ಯ ರಾಜಕಾರಣಿ ಬರ್ತಾನೆ ನನಗೆ ಭಾರತ ಕೊಡುತ್ತಾನೆ ಅಂತ ಶಿಕ್ಷಕ ಹಾಕ್ಬಿಟ್ಟಿದ್ದಾರೆ. ಯಾರು ಕಳ್ರು ಈ ಕಾಂಗ್ರೆಸ್ ಅವ್ರ ಈ ಸಲ ಈ ರಾಜ್ಯ ಎಲ್ಲ ಕುಕ್ಕರ್ ಕುಕ್ಕರ್ ಅಂತಿದ್ದಾರೆ ಎಲೆಕ್ಷನ್ ಬಂತು. ಆ ಕುಕ್ಕರ್ 200-300 ರೂಪಾಯಿ ಕುಕ್ಕರ್ ಅದು ತಗೊಳಕ್ಕೆ ಅದಕ್ಕಿಂತ ಹಾಳಾಗಿ ಹೋಗ್ಲಿ 60 ರೂಪಾಯಿ 70 ರೂಪಾಯಿ 100 ಸೀರೆ ಕಿತ್ತೋಗಿರೋ ಸೀರೆ ಆ ಸೀರೆ ಹಚ್ಚಿದ್ರೆ ಜನ ಹೆಣ್ಣು ಮಕ್ಕಳು ಕ್ಯೂ ನಿಂತ್ಕೊಳ್ತಾರೆ 60 ರೂಪಾಯಿ 70 ರೂಪಾಯಿ ಕಿತ್ತೋಗಿರೋ ಸೀರೆ. ಅದರಲ್ಲಿ ಈ ಕಡೆ ನೋಡಿದ್ರೆ ಎಲ್ಲ ಹಾಕರೆ ಏನ್ ಚೆನ್ನಾಗೆ ಕಾಣಿಸುತ್ತೆ ಏನ್ ಬಟ್ಟೆ ಇದನ್ನು ಅದೇನೋ ಹೇಳ್ತಾರಲ್ಲ ಮತ್ತೆ ಬಟ್ಟೆ ಆತರಿಸಿದೆ ಕಿತ್ತೋಗಿರೋ ಸೀರೆಗೆ ಹೊಂದಿಸ ಎಲ್ಲ ಹೆಣ್ಮಕ್ಳು ಕ್ಯೂ ನಿಂತ್ಕೊಳ್ತಾ ಇದಾರೆ. ಮಾನ ಮರ್ಯಾದೆ ಗೌರವ ಘನತೆ ಇದೆ ನಮ್ಮ ದೇಶದ ಜನರಿಗೆ ನಮ್ಮ ಜನರಿಗೆ ಜನಕ್ಕಿತ್ತು ರಾಜಕಾರಣಿಗಳು ತಿಳಿಸಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ದೇಶನ ಕಾಪಾಡ್ಕೊಳ್ಬೇಕು ಅಲ್ಲ ಕಾಪಾಡ್ಕೊಡ್ರೆ ಇವೆಲ್ಲ ವಿದ್ಯಾವಂತರು. ಇವತ್ತು ಶಿವಕುಮಾರ್ ಅನ್ನುವಂತ ಒಬ್ಬ ಹೋರಾಟಗಾರನನ್ನ ಭ್ರಷ್ಟಾಚಾರ ವಿರುದ್ಧ ಪ್ರಶ್ನೆ ಮಾಡುವಂತ ಒಬ್ಬ ವ್ಯಕ್ತಿನ ಈ ರಾಮನಗರ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ಮಾಡಿದ್ದೀವಿ. ಯಾರೋ ಒಬ್ಬ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಮಗ ಮುಖ್ಯಮಂತ್ರಿ ಆಗಿದ್ದವರು ಇನ್ನೊಂದಾಗಿದ್ದವರು ನೋಡ್ಕೊಂಡು ಓಟ್ ಕೊಡ್ಬೇಡಿ. ಅವ್ರು ಚೆನ್ನಾಗಿ ಮಾಡ್ಕೊಳ್ತಾ ಇದಾರೆ. ಎಂಟು ದಿನ MLA ಮಾಡಿದ್ರು ಮಗನ MP ಮಾಡಕ್ ಹೋಗಿ ಮಗನ MPLA ಮಾಡಿದ್ರು ಇದೆಲ್ಲ ಮಗ ನಿಂತಿರೋದು. ಓಹೋ ಕುಮಾರಸ್ವಾಮಿ ಅವ್ರು ಯಾವಾಗ್ಲೂ ಎರಡನೇ ಕಡೆ ನಿಲ್ತಾರಲ್ವಾ ಅದು ಸ್ವಲ್ಪ ಕನ್ಫ್ಯೂಷನ್ ಆಗಿತ್ತು. ಕುಮಾರಸ್ವಾಮಿ ಅವರೆಲ್ಲ ಇಲ್ಲಿದ್ದು ಅಮಿತಾಬ್ ಕುಮಾರಸ್ವಾಮಿ ಅವರು ಈಗ ಅವರು ಅವ್ರ ಮಗನ ಬಿಟ್ಕೊಂಡಿದ್ದಾರೆ. ಮತ್ತೆ ಸೊಸೆಗೋ ಮೊಮ್ಮಗನಿಗೋ ಬಿಟ್ಕೊಡ್ತಾರೆ. ನಿಮ್ಮ ಭವಿಷ್ಯ ಉದ್ಧಾರ ಆಗಲ್ಲ. ಇದು ಕಾಂಗ್ರೆಸ್ ಕಾಂಗ್ರೆಸ್ನ ವ್ಯಕ್ತಿ ಅಂತೂ ಇದನ್ನು ಇಬ್ಬಾಲ್ ಅಹಮದ್ ಅಲ್ದರಪ್ಪ ಇಬ್ಬಾಲ್ ಯಾವ ಹೋರಾಟದಲ್ಲೂ ನಾವು ನೋಡಿಲ್ಲ ಕೇಳಿಲ್ಲ ಕೇಳಿದ್ರೇನಪ್ಪ ಕೇಳಿದ್ರೇನಪ್ಪ ಯಾರು ಇಬ್ಬಾಲ್ ಯಾವ ತರ ನಿಮ್ಮೂರಿಗೆ ಬಂದ್ರು ನಿಮ್ಮೂರಿಗೆ ಬಂದು ಮಾತಾಡಿದ್ವಿ ನೋಡಿದ್ದೀರಾ ಯಾವತ್ತು ನೋಡಿ ಯಜಮಾನ್ ಯಜಮಾನ್ ಆಲ್ರೆಡಿ ರೈಟ್ ಆಗ್ಬಿಟ್ಟವ್ರೆ ರೆಡಿ ಆಗ್ಬಿಟ್ಟಿದ್ದಾರೆ ಎಲೆಕ್ಷನ್ ಅಲ್ವಾ ಎಲೆಕ್ಷನ್ ಅಲ್ವಾ ರೆಡಿ ಆಗ್ಬಿಡ್ತಾರೆ. ಅಣ್ಣ ಕುಡಿಯೋದ್ ಬಿಡ್ರಯ್ಯ ಕುಡಿಯೋದ್ ಬಿಡ್ರಪ್ಪ ಮನೆಯಲ್ಲ ಹಾಳು ಮಾಡಕ್ ಕೊಡ್ತೀರ ಕುಡುಕರು ಮನೆಗಳು ಇವತ್ತು ಉದ್ದಾರ ಆಗ್ತಾ ಇಲ್ಲ. ಆದ್ರೆ ಎಲೆಕ್ಷನ್ ಟೈಮಲ್ಲಿ ಇವ್ರಿಗೆಲ್ಲ ಏನಪ್ಪ ತಾರಾಯಿ ಬಂದ್ ಮಾಡ್ಬೇಕೋ ತಾರಾಯಿ ಕೊಡ್ಬೇಕು ನಿಮ್ಗೆ ಬಂದ್ ಮಾಡ್ಬೇಕಲ್ಲ. ಕುಮಾರಸ್ವಾಮಿ ಬಂದ್ ಮಾಡ್ತಾರ ಡಿಕೆ ಶಿವಕುಮಾರ್ ಬಂದ್ ಮಾಡ್ತಾರ ನಾವ್ ಮಾಡ್ತೀವಿ ನಿಮ್ ಬರ್ದಿದ್ವಿ ನೋಡಮ್ಮ ಹೋರಾಡ್ತಾ ಇದ್ವಿ ಬಾರಿಗಳೆಲ್ಲ ಆವಾಗಾವಾಗ ಹೋಗಿ ಗಲಾಟೆ ಮಾಡಿ ನಿಲ್ಲಿಸ್ತಾ ಇದೀವಿ. ಆದ್ರೆ ಇವ್ರು ಯಾರು ನಿಲ್ಕೊಳ್ಳ ಹೆಣ ಹಣ ಕೊಟ್ರೆ ಹೆಂಡ ಕುಡಿಸಿದ್ರೆ ಓಟ್ ಹಾಕ್ತಾರೆ ಅನ್ನೋವಾಗ ಕುಡಿಸಿ ತಿಳಿಸಿ ಹಾಳು ಮಾಡ್ತಾರೆ. ಹಾಗಾಗಿ ರಾಜ್ಯದಲ್ಲಿ ಇವತ್ತು ಭ್ರಷ್ಟಾಚಾರ ನಿಲ್ಲಿಸ್ಬೇಕು ಅಂದ್ರೆ KRS ಪಕ್ಷ ಬರ್ಬೇಕು ಇಲ್ಲ ಅಂದ್ರೆ ಕಾಂಗ್ರೆಸ್ ಗೆದ್ದರೆ ಏನಪ್ಪ ಕಾಂಗ್ರೆಸ್ ಗೆದ್ದರೆ ಬಿಜೆಪಿ ಗೆದ್ದರೆ JDS ಗೆದ್ದರೆ JCB ಗೆದ್ದರೆ ಗೋವಿಂದ ಗೋವಿಂದ JCB ಒಂದೇ ಹಾವು ಮೂರ್ತಲೆ ಒಂದೇ ಹಾವು ಪೊಲೀಸರು ನೋಡ್ತಾ ಇದ್ದಾರೆ ಒಂದೇ ಹಾವು. ಇವತ್ತು ಜನದಲ್ಲಿರೋ ನಾಳೆ ಕಾಂಗ್ರೆಸ್ ನಾಡಿದ್ದು ಬಿಜೆಪಿ ಆಚೆ ನಾಡಿದ್ದು ಮತ್ತೆ ಕಾಂಗ್ರೆಸ್ ಭ್ರಷ್ಟರು ನೀಚರು ದೇಶನ ಹಾಳು ಮಾಡಕ್ ಬಿಟ್ಟಿದ್ದಾರೆ. ಸುಭಿಕ್ಷವಾದ ರಾಜ್ಯನ ನಮ್ದು ಶ್ರೀಮಂತವಾದ ರಾಜ್ಯನಪ್ಪ ನಾನು ನೋಡ್ಕೊಂಡು ಬಂದಿದ್ದೀನಿ. ನಾನು ಆ ಅಸ್ಸಾಮು ಮಣಿಪುರ ಆ ಭಾಗ ಬಿಟ್ಟೆ ದೇಶದ ಈ 25 ರಾಜ್ಯಗಳನ್ನು ನೋಡ್ಕೊಂಡು ಬಂದಿದ್ದೀನಿ. ಅಮೆರಿಕ ಕೊರಿಯಾ ಇಟಲಿ ಕೆನಡಾ ಎಲ್ಲ ಒಂದು ಸ್ಟೇಟ್ಗಳು ನೋಡ್ಕೊಂಡು ಬಂದಿದ್ದೆ. ಅಪ್ಪ ಅಮೆರಿಕದಲ್ಲಿದ್ದೆ. ಶ್ರೀಮಂತವಾಗಿದೆ ನಮ್ಮ ರಾಜ್ಯ ಜನಾಧಿಕಾರಿಗಳಾಗಿಟ್ಟಿದ್ದಾರೆ. ಯಾಕಂದ್ರೆ ಅವ್ರ ಮನೆಯಲ್ಲಿ ಡ್ರೈವರು ಅವ್ರ ಕಾರ್ಯಕ್ರಮ ಜನ ಬೇಕು. ಬಡವ್ರ ಮಕ್ಕಳಿಂದ ತಾನೇ ಅವ್ರ ಡ್ರೈವರ್ ಸಿಗೋದು. ಬಡವ್ರ ಮಕ್ಕಳಿಂದ ತಾನೇ ಹೆಣ್ಮಕ್ಳಿಂದ ತಾನೇ ಅವ್ರ ಮನೆಯಲ್ಲಿ ಕಸಾಗು ಬಂದುಕೊಳ್ಳೋದು. ಚೆನ್ನಾಗಿರೋ ಮನೆ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗ್ತಾರ ಕಸಾಗು ಕೆಲಸಕ್ಕೆ. ಆದ್ರೆ ಅವ್ರ ಮನೆ ಕೆಲಸ ಅವ್ರ ಮಾಡ್ಕೊಳ್ಬೋದಲ್ವಾ. ಇವ್ರಿಗೆ ಕೂಲಿ ಬೇಕು ಕೂಲಿ ಬೇಕು ಅಂದ್ರೆ ಜನಾಧಿಕಾರಿಗಳಾಗಿದೆ. ಅಮ್ಮ ಅಣ್ಣ ನಿಮ್ಮ ಪರೀಕ್ಷೆ ನಡೀತಿದ್ರಯ್ಯ ಯುವಕರು ಉದ್ಯೋಗ ಬೇಕು ಅಂದ್ರೆ KRS ಪಕ್ಷಕ್ಕೆ ಓಟ್ ಹಾಕಿ ಭ್ರಷ್ಟಾಚಾರ ನಿಲ್ಲಬೇಕು ಅಂದ್ರೆ KRS ಪಕ್ಷಕ್ಕೆ ಓಟ್ ಹಾಕಿ ಮತ ನಿಷೇಧ ಆಗ್ಬೇಕು ಅಂದ್ರೆ KRS ಪಕ್ಷಕ್ಕೆ ಓಟ್ ಹಾಕಿ ಒಳ್ಳೆಯ ಉಚಿತ ಗುಣಮಟ್ಟದ ಶಿಕ್ಷಣ ಸಿಗಬೇಕು ಅಂದ್ರೆ KRS ಪಕ್ಷಕ್ಕೆ ಓಟ್ ಹಾಕಿ. ನಮ್ದೆಲ್ಲ ಕರಪತ್ರರು ಶಿವಕುಮಾರ್ ನಮ್ಮ ಅಭ್ಯರ್ಥಿ ಬರುತ್ತೆ ಸ್ವಲ್ಪ ಇದೆಲ್ಲ ಕಲ್ಸಿ ಇವತ್ತು ಪ್ರಚಾರ ಮಾಡ್ತಾರೆ. ಒಳ್ಳೆ ಮ್ಯಾನೇಜರ್ಸ್ ಮಾಡಿದೀವಿ. ನಾನೇ ನಮ್ಮ ಅಪ್ಪನ ಮನೆಯಿಂದ ತಂದು ಹಾಕ್ಕೊಡೋದಿಲ್ಲ. ನಾವು ನೀವು ಕಟ್ಟುವ ತೆರಿಗೆನಲ್ಲಿ ರಾಮರಾಜ್ಯ ಮಾಡ್ಬೋದು. ಆದ್ರೆ 5 ವರ್ಷದಿಂದ 500 ಕೋಟಿ ಇತ್ತು ಶಿವಕುಮಾರ್ ಆಸ್ತಿ ಅದು ಅದು ಅಧಿಕೃತ. ಇವತ್ತು 1,000 ಕೋಟಿ ಎಲ್ಲಪ್ಪ ಬಂತು ನಮ್ದು ನಿಮ್ದು ಎಲ್ಲ ಸೇರ್ಕೊಂಡು ಹೋಗಿರುತ್ತಾನೆ ನಿಖಿಲ್. ಒಂದ್ ಸಿನಿಮಾನೂ ಸರಿಯಾಗಿ ಸಕ್ಸಸ್ ಆಗಿಲ್ಲ. ಸಿನಿಮಾ ಅವ್ರದೇ ಮನೆ ಸಿನಿಮಾ ಒಂದ್ ಸಿನಿಮಾನು ಸಕ್ಸಸ್ ಆಗಿಲ್ಲ. ಅನಿತಾ ಕುಮಾರಸ್ವಾಮಿ ನಿಮ್ಮ MLA ಮಗಂದು ಅವರ ಹೆಸರಲ್ಲಿ 70 ಕೋಟಿ ಇದೆ. ಯಾವತ್ತು ಹೊಲದಲ್ಲಿ ಗೇಮೆ ಮಾಡಿದ್ರಪ್ಪ ಅವತ್ತ
Thank you.